वास्तव न्यूज में स्वागत है आपका। मैं सरदार विजयपुर अक्का जिला में ही अब यहाँ पर प्राइवेट स्कूलों के विरुद्ध कहीं यहाँ पर दलित पर संगठन ने बहुत सारे जाति धर्म के लोग यहाँ पर डीसी अधिकारी के कचेरी के आगे आकर ये आंदोलन करते हैं ताकि यहाँ वहाँ पर स्कूलों में डोनेशन इतना बढ़ गया है ताकि गरीब के बच्चे गरीब ही रह जाएंगे, अमीर के बच्चे अमीर ही रह जाएंगे, ताकि यही सोच समझकर यहाँ पर मेमोरेंडम देने के लिए आते हैं तो यहाँ पर बहुत सारे प्राइवेट स्कूलों की शिकायत करते हैं तो पर यहाँ पर तो ये शिकायत क्या शिकायत ही रह जाएगी। अब बहुत सारे प्राइवेट स्कूल कोई नेता कोई लीडर या कोई पैसे वाले बिजनेसमैन बहुत सारे लोग अब स्कूलों पर धंधा बनाकर बैठ चुके हैं मगर गरीब बच्चों का क्या होगा हाल, क्योंकि यही सवाल उठाकर यहाँ पर आंदोलन पर बैठे हैं ताकि अब कन्नड़ स्कूल सरकारी स्कूल इतने कम होते जा रहे हैं वहाँ पर स्कूल में बच्चे ही नहीं दिखा देते ताकि अब प्राइवेट स्कूल कोई इंग्लिश मीडियम हर कोई परिवार वालों को अपने बच्चों के लिए सपने इतने देखते हैं ताकि अपना बच्चा पढ़ लिख कर कुछ बन जाए। अब यहाँ पर डोनेशन देखेंगे तो पैर के जमीन से खिसक जाती है जमीन, तो अब ऐसा हो गया है ताकि इसीलिए बहुत सारे यहाँ पर संगठन के लोग विरोध कर चुके हैं, इसके मेमोरेंडम भी दे चुके हैं मगर अब तक इस पर कोई भी कानून कार्रवाई नहीं हो पाया। तो यहीं पर एक सवाल उठाते हैं अपर डीसी, आपको अगर सरकारी स्कूल में पढ़ना है तो पढ़ना है या फिर प्राइवेट स्कूलों को ऊपर इल्जाम देने की क्या बात है? अगर प्राइवेट स्कूल में नहीं पढ़ना है तो सरकारी स्कूल में पढ़ा जाए, तो सरकारी स्कूल में तो डोनेशन नहीं फी नहीं, ये तो बात सही है मगर बहुत सारे लोग एजुकेशन के लिए भी सोचते हैं समझते हैं फिक्र भी करते हैं अपने बच्चों की ताकि वो भी पढ़कर डीसी बन जाए एसपी बन जाए वकील बन जाए मास्टर बन जाए, ऐसे बहुत सारे सपने अपने परिवार लोग माता पिता तो देखते हैं मगर आज इस डोनेशन के नाम सुनते ही पैरों के तले से जमीन खिसक जाती है मगर डोनेशन इतना बढ़ गया है ताकि बच्चों को पढ़ा लिखाना मुश्किल हो गया है ताकि गरीब बच्चे बड़े बड़े स्कूलों में नहीं पढ़ सकते, ताकि वहाँ पर भी अगर डोनेशन कम हो जाए तो हर कोई बच्चा पढ़ने लिखने की मांग रखते हैं और खौफ भी अपने परिवार वाले बहुत देखते रहते हैं, ताकि बहुत सारे संगठन अपने अपनों के लिए लड़ते हैं मगर ये जो संगठन है हर कोई गरीब बच्चा पढ़ लिख कर इस देश में नाम लाए, जैसे कोई बाबा साहब अम्बेडकर भारत रत्न का नाम ले चुके हैं, होता तो नाम लेने के लिए उतनी कैपेसिटी उतना बलिदान तो कोई नहीं दे सकते बाबा साहब अम्बेडकर जैसा, मगर थोड़ा बहुत तो नाम कमाना चाहिए मगर नहीं हो सकता क्योंकि डोनेशन पैसा महंगाई का जमाना आ गया, उस पर बहुत बड़ा कदम उठाना पड़ता है मगर देखेंगे जो क्या कहते हैं इस रिपोर्ट में, आपको डोनेशन के लिए देखेंगे एक रिपोर्ट में। जिंदाबाद दलित सेना, जिंदाबाद दलित सेना, हारे टक्के जय वाले दलित सेना, हारे टक्के जय वाले जिल्ले अल्ले डोनेशन ले तड़ले बेको तड़ले बेको तड़ले बेको तड़ले बेको डोनेशन अवळे ने तड़ले बेको तड़ले बेको तड़ले बेको तड़ले बेको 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 न्याय बेको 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 न्याय बेको गल्ली वर्गे होराट गल्लो वर्गे होराट गल्ली वर्गे होराट गल्लो वर्गे होराट हितक्कागी होराट न्यायक्कागी होराट हितक्कागी होराट न्यायक्कागी होराट ಡೋನೇಷನ್ ಬೈ ಹೆಸರಲ್ಲಿ ಬಡವರನ್ನ ಜೀವನ ಜೊತೆ ಚೆಲ್ಲಾಡುವಂತ ಶಿಕ್ಷಣ ಸಂಸ್ಥೆಗಳಿಗೆ ಸರ್ ಏನಾಗದ್ರಿ, ಪ್ರತಿ ವರ್ಷ ನಾವು ಜಿಲ್ಲಾಧಿಕಾರಿಗಳಿಗೆ ಸಂಬಂಧಪಟ್ಟ ಡಿಡಿಪಿ ಆಗಿ ನಿಯೋಗ ಪ್ರತಿ ವರ್ಷ ನಾವು ನಮ್ಮ ದಲಿತ ಸೇನೆ ವತಿಯಿಂದ ಮನವಿ ಕೊಟ್ಕೊತೇ ಬಂದಿವಿ, ಆದ್ರೆ ಈವರೆಗೆ ಯಾವುದೇ ಒಂದು ಕಾರ್ಯರೂಪದಲ್ಲಿ ಬಂದಿಲ್ಲ. ನಾವು ಪ್ರತಿ ಸರ್ತಿ ರೋಡಿಗೆ ಬಂತೀವಿ, ಇಲ್ಲಿ ಬಂದು ಒದರಾಡ್ತೀವಿ, ಗಲಾಟೆ ಮಾಡ್ತೀವಿ, ಹೋಗ್ತೀವಿ, ಮನವಿ ಕೊಡ್ತೀವಿ, ಅದು ನಾಮಕ ಮಾತು ನಾಮಕಷ್ಟು ಮಾತ್ರ ಅಲ್ಲಕತ್ತದ. ಇವತ್ತೇನಾಗ್ಲಕ್ಕದ, ಖಾಸಗಿ ಶಿಕ್ಷಣ ಸಂಸ್ಥೆಗಳು ಜಿಲ್ಲೆಯೊಳಗೆ ನಾಯಿ ಕೊಡೆ ಬೆಳೆದಂಗೆ ಬೆಳೆದ್ಬಿಟ್ಟ. ಇವತ್ತು ಹುಟ್ಟು ಕೂಸ ಬೇಬಿ ಕ್ಯಾಪ್ಸಿಂದ ಹಿಡಿದು ಕೇಸಿ
ಇವತ್ತ ಪ್ರೈಮರಿ ಆಗಿರ್ಬೋದು ಹೈಸ್ಕೂಲ್ ಆಗಿರ್ಬೋದು ಡಿಗ್ರಿ ಆಗಿರ್ಬೋದು ಸರ್ಕಾರಿ ನಿಗದಿಪಡಿಸ ಫೀ ಬಿಟ್ಟು ಕಿಸಿ ಮನೆ ಬಂದಂತ ಫೀ ತೋತರ ಇವತ್ತು ಡೆವಲಪ್ಮೆಂಟ್ ಹೆಸರಲ್ಲಿ ಇವತ್ತು ಜನರಲ್ಲಿ ಲುಟ್ಟಿ ಮಾಡುವಂತ ಕೆಲಸ ಮಾಡತ್ತಾರ ಇದಕ್ಕೆ ತಾವು ಏನೈತಿ ಜಿಲ್ಲಾಧಿಕಾರಿಗಳು ಇದಕ್ಕೆ ವಿಶೇಷ ಒಂದು ತಂಡ ರಚನೆ ಮಾಡಿ ಅದು ಏನು ಡೊನೇಷನ್ ಹೊಳೆ ನಿಯಂತ್ರಣ ಒಂದು ಸಮಿತಿ ಇರಬೇಕು ಡೇರಾ ಸಮಿತಿ ಜಿಲ್ಲೆ ಒಳಗೆ ಹೊಟ್ಟೆ ಇಲ್ಲ ತಾವು ಡೇರಾ ಸಮಿತಿಯನ್ನು ರಚನೆ ಮಾಡಬೇಕು ರಚನೆ ಮಾಡಿಲಿ ಏನು ಇಲ್ಲಿ ಇಲ್ಲಿ ಇರ್ತಕ್ಕಂಥ ಜಿಲ್ಲೆಯ ಬಡ ಜನರಿಗೆ ಒಂದು ಬಡ ವಿದ್ಯಾರ್ಥಿಗಳಿಗೆ ಏನು ತೊಂದರೆ ಆಗತ್ತದ ಆ ಒಂದು ತೊಂದರೆಯನ್ನು ಸರಿಪಡಿಸುವಂಥ ಕೆಲಸ ತಾವು ಮಾಡಬೇಕಂತ ನಾವು ಇವತ್ತು ದಲಿತ ಸೇನೆಯಿಂದ ತಮಗೆ ಮನವಿ ಕೊಡ್ತಾ ಇದ್ದೀವಿ ಇವತ್ತೇನಾಗಿದೆ ಸರ್ ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಪ್ರೈಮರಿ ಸ್ಕೂಲ್ ಇವತ್ತು ಡೊನೇಷನ್ ಹೆಸರಲ್ಲಿ ಹಣ ಲೂಟಿ ಮಾಡೋದ್ರ ಜೊತೆಗೆ ಇವತ್ತು ಕಡ್ಡಾಯವಾಗಿ ಬೂಟ್ ತಗೋಬೇಕು ಬ್ಯಾಗ್ ತಗೋಬೇಕು ಶೂಸ್ ತಗೋಬೇಕು ಡ್ರೆಸ್ ತಗೋಬೇಕಂತ ಹೇಳ್ತೀವಿ ಒಂದು ಆದೇಶ ಕೊಡ್ಸಾಕ್ತಾರ ಅದನ್ನು ತಾವು ಈಗ ಬಡವರು ಇರ್ತಾರ ಅವ್ರ ಕೈಲಿ ತೊಳಕ್ ಆಗಲ್ಲ ಹೊರಗೆ 300 ರೂಪಾಯಿ ಸಿಗುವಂತ ಬ್ಯಾಗ್ ಇವ್ರು 1000 ರೂಪಾಯಿ ಕೊಡ್ತಾರ ಹೊರಗೆ ನೋಟ್ಬುಕ್ಗಳು ಸಸ್ತಾ ಸಿಗ್ತಾವ ಇವರೆಲ್ಲ ರೇಟ್ ಜಾಸ್ತಿ ಮಾಡ್ತಾರ ಬೂಟ್ಗಳು ಹೊರಗೆ 200 ರೂಪಾಯಿ ಸಿಗ್ತಾವ ಇವ್ರು 500 ರೂಪಾಯಿ ಮಾಡಿರ್ತಾರ ಇದರಿಂದ ಏನಾಗ್ತಾರ ಸರ್ ಬಡ ಜನರಿಗೆ ಬಹಳ ತೊಂದರೆ ಆಗ್ತದೆ ತಾವು ಇದ್ರ ಬಗ್ಗೆ ಒಂದು ವಿಶೇಷ ತಂಡ ರಚನೆ ಮಾಡಿ ಇವತ್ತು ಜಿಲ್ಲೆ ಒಳಗೆ ನಾವು ಏನು ಮಾಡ್ತೀವಿ ಬಂದು ಡಿ ಡಿ ಪಿ ಅವ್ರು ಹೇಳಿದ ತಕ್ಷಣ ಡಿ ಡಿ ಪಿ ಅವ್ರು ಹೇಳ್ತಾರ ನೀವು ನಮಗೆ ವಿಡಿಯೋ ಕೊಡ್ರಿ ಫೋಟೋ ಕೊಡ್ರಿ ಎವಿಡೆನ್ಸ್ ಕೊಡ್ರಿ ಮತ್ತು ನಾ ಎವಿಡೆನ್ಸ್ ನಾ ಫೋಟೋ ಕೊಡ್ಬೇಕಂತ ನಮ್ಮ ಇಲಾಖೆ ಅದಕ್ಕೆ ಇಲ್ಲಿ ಶಿಕ್ಷಣ ಇಲಾಖೆ ಅದಕ್ಕೆ ಬೇಕು ಹೌದಲ್ಲ ಸರ್ ತಾವು ಇದಕ್ಕೆ ನಾವು ಜಿಲ್ಲಾಧಿಕಾರಿಗಳಿಗೆ ನಾನು ಭಾಳ ಒಂದು ಕಳಕಳಿಯಿಂದ ಮನವಿ ಮಾಡ್ಕೋತೀವಿ ಇದ್ರ ಬಗ್ಗೆ ಒಂದು ಸೂಕ್ತ ಗಮನ ನಡೆಸಿ ಜಿಲ್ಲೆ ಒಳಗೆ ನಾವು ಈಗಾಗಲೇ ಕೆಲವು ಹುಡುಗರು ಬಂದು ನಮಗೆ ಇದೇ ಥರ ಕಂಪ್ಲೇಂಟ್ ಮಾಡಿದ್ರೆ ಎಲ್ಲ ಡಿ ಡಿ ಪಿ ಯು ಮತ್ತು ಅದು ನಡೀತಾ ಇರೋದು ಪಿ ಯು ಸಿ ಪಿ ಯು ಸಿ ಅವ್ರಿಗೆ ನಾವು ಡಿ ಡಿ ಪಿ ಯುಗೂ ಹೇಳಿದ್ದೀವಿ ಅಂತವೆ ಯಾವ್ದಾದ್ರು ಈಗ ಜನನ ಏನು ಮಾಡ್ತಾರೆ ನಮ್ಮ ಸರ್ಕಾರಿ ಶಾಲೆಗಳದು ಕಾಲೇಜ್ಗಳದು ಅದೇ ಸರ್ ಅಲ್ಲಿ ಅಡ್ಮಿಷನ್ ಮಾಡದೆ ಪ್ರೈವೇಟ್ಗೆ ಹೋಗ್ತಾರೆ ಮೈಂಡ್ ಸೆಟ್ ಸ್ವಲ್ಪ ಚೇಂಜ್ ಆಗುತ್ತೆ ಇಲ್ಲಿ ಸರ್ ಚೇಂಜ್ ಆಗ್ಬೇಕಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಒಂದು ಕಟ್ಟುಂಬ ಇದು ಮಾಡಬೇಕು ನಾವು ದಲಿತರೆ ವಿಜಯಪುರ ಜಿಲ್ಲಾ ಸಮಿತಿ ವತಿಯಿಂದ ಏನು ಜಿಲ್ಲಾಧ್ಯಕ್ಷರಾದಂಥ ಖಾಜು ಹೊಸಮನಿ ಹಾಗೂ ನಗರಾಧ್ಯಕ್ಷ ಕುಮಾರ್ ಸಂಕದ್ ಅವರ ನೇತೃತ್ವದಲ್ಲಿ ಜಿಲ್ಲೆ ಒಳಗೆ ನಡತಕ್ಕಂಥ ಡೊನೇಷನ್ ಹೋಳಿಯನ್ನು ತಡೆಯಲು ಇವತ್ತು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲು ಇಲ್ಲಿ ಬಂದಿದ್ದೀವಿ ಒಂದು ಕೆಲವೊಂದು ಬೇಡಿಕೆಗಳನ್ನು ಇಟ್ಕೊಂಡಿವೆ ನಾವು ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಇವತ್ತು ತಮ್ಮ ಮನಬಂದಂತೆ ಸರ್ಕಾರಿ ಏನು ನಿಗದಿ ಮಾಡಿರ್ತದೆ ಫೀ ಅದನ್ನು ಬಿಟ್ಟು ಮನಬಂದಂತೆ ಶುಲ್ಕವನ್ನು ವಸೂಲಿ ಮಾಡಕತ್ತದ ಅದನ್ನು ಕೂಡಲೇ ತಡಿಬೇಕಂತ ಹೇಳಿಕೆ ನಾವು ಇವತ್ತು ನಾವು ಜಿಲ್ಲಾಧಿಕಾರಿ ಮೂಲಕ ಇವತ್ತು ನಾವು ಆಗ್ರಹಿಸ್ತಾ ಇದ್ದೀವಿ ಜೊತೆಗೆ ಈಗ ಇತ್ತೀಚಿನ ದಿನಗಳಲ್ಲಿ ಏನಾಗ್ಯದ ಏನು ಡೊನೇಷನ್ ಹಾವಳಿ ಜಾಸ್ತಿ ಆಗಿರೋದ್ರಿಂದ ಬಹಳಷ್ಟು ವಿದ್ಯಾರ್ಥಿಗಳಿಗೆ ತಮ್ಮ ಎಜುಕೇಷನ್ ಪಡೆಯಲಿಕ್ಕೆ ಬಹಳಷ್ಟು ತೊಂದರೆಗಳು ಆಗ್ಲಕತ್ತವ ಇವತ್ತು ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಡೊನೇಷನ್ ಹಾವಳಿಯಿಂದ ಶಿಕ್ಷಣದಿಂದ ವಂಚಿತರಾಗ್ಲಕತ್ತದ ಎಲ್ಲರೂ ಕಡ್ಡಾಯವಾಗಿ ಶಿಕ್ಷಣ ಪಡಿಬೇಕಂದ್ರೆ ಇವತ್ತು ಅವ್ರ ಹತ್ರ ಶ್ರೀಮಂತರು ಮಾತ್ರ ಇವತ್ತು ಶಾಲೆ ಕಲಿಯುವಂಥ ಪರಿಸ್ಥಿತಿ ಬಂದದ ಬಡವರು ಇವತ್ತು ಬಡವರಾಗಿ ಉಳುವಂಥ ಪರಿಸ್ಥಿತಿ ಬಂದದ ಇನ್ನು ಈಗ ನಾನು ಮನೆ ಜಿಲ್ಲಾಧಿಕಾರಿಗಳು ಯಾರೋ ಒಬ್ಬರು ಇವರು ಬಂದಿರು ಮನೆ ತೊಳಕ್ಕೆ ಬಂದಾಗ ಅವ್ರು ಹೇಳ್ತಾರ ನಮ್ಮ ಸರ್ಕಾರಿ ಶಾಲೆಗಳು ಅದಾವ ನೀವು ಖಾಸಗಿ ಶಾಲೆಗಳಿಗೆ ಯಾಕೆ ಹಾಕ್ತೀರ ಅಂತ ಹೇಳ್ತಾರ ಅಪ್ಪಡಿಸಿಯವರು ಇವತ್ತು ಖಾಸಗಿ ಶಾಲೆಗಳ ವ್ಯವಸ್ಥೆ ಮತ್ತು ಸರ್ಕಾರಿ ಶಾಲೆಗಳ ವ್ಯವಸ್ಥೆ ತಾವು ನೋಡಬೇಕು ವಿಸಿಟ್ ಕೊಡಬೇಕು ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಮಾಸ್ಟರ್ಗಳು ಸರಿಯಾದ ರೀತಿಯಲ್ಲಿ ಬರದೇ ಇರುವಂಥ ಇದು ಆಗ್ಯಾವ ಇವತ್ತು ಮಕ್ಕಳ ಸಂಖ್ಯೆ ಕೂಡ ಕಡಿಮೆ ಆಗ್ಯದ ಮಕ್ಕಳಿಗೆ ಸಂಖ್ಯೆಗಳು ಯಾಕೆ ಕಡಿಮೆ ಆಗ್ಯದ ಇವತ್ತಿಗೂ ಕೂಡ ಯಾವ ಅಧಿಕಾರಿಗಳು ಅದರ ಬಗ್ಗೆ ಗಮನ ಹರಿಸಲಿಲ್ಲ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಯಾವುದೇ ರೀತಿ ಮೂಲಭೂತ ಸೌಲಭ್ಯಗಳು ಇರಲ್ಲ ಇವತ್ತು ಕುಡಿಯುವ ನೀರು ಇರುವುದಿಲ್ಲ ಇವತ್ತು ಮೂತ್ರ ಮಾಡಲಿಕ್ಕೆ ಹೆಣ್ಮಕ್ಳಿಗೆ ಶೌಚಾಲಯ ಇರುವುದಿಲ್ಲ ಅಂಥ ಪರಿಸ್ಥಿತಿ ಇವತ್ತು ಸರ್ಕಾರಿ ಶಾಲೆಗಳಾಗ್ಯದ ತಾವು ಇದಕ್ಕೆ ಸೂಕ್ತ ಒಂದು ತಂಡ ರಚನೆ ಮಾಡಿ ಎಲ್ಲ ಸರ್ಕಾರಿ ಶಾಲೆಗಳ ವಿಸಿಟ್ ಕೊಟ್ಟು ಮುಂಬರ್ತಕ್ಕ ದಿನಗಳಲ್ಲಿ ಏನು ಜೂನ್ ಮುಂಚೆನೆ ಇವತ್ತು ಸರ್ಕಾರದ ವತಿಯಿಂದ ಇವತ್ತು ಏನೈತಿ ಜಾಗೃತಿ ಅಭಿಯಾನ ಶುರು ಮಾಡಬೇಕು ಮತ್ತೇನೈತಿ ನೀವು ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಸ್ವಲ್ಪ ಕಟ್ಟುನಿಟ್ಟಾಗಿ ಒಂದು ಅವ್ರ ಮೇಲೆ ಕ್ರಮ ತಗೊಂಡ್ರೆ ಇವತ್ತು ಖಾಸಗಿ ಶಿಕ್ಷಣಗಳು ಇದು ಆಗ್ತಾವ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಾಗ್ತೈತೆ ಅಂತ ನಮ್ಮೊಂದು ಮನವಿ ಅದು ತಮ್ಮ ಹೆಸರು ಸರ್ ಎಂ ಎಸ್ ಹಿಂದೀಕರ್ ದಲಿತ ಸೇನೆ ರಾಜ್ಯ ಉಪಾಧ್ಯಕ್ಷ ಯಾವ್ಯಾವ ಸ್ಕೂಲ್ದಾಗ ಪ್ರೈವೇಟ್ ಸ್ಕೂಲ್ದಾಗ ಡೊನೇಷನ್ ಜಾಸ್ತಿ ತಗೋತಾರೆ ಜಿಲ್ಲೆಯ ಬಹುತೇಕ ಶಾಲೆಗಳಲ್ಲಿ ಸರ್ ಇವತ್ತು ಡೊನೇಷನ್ ಹೆಸರಲ್ಲಿ ನೀವು ಪ್ರತಿ ಬೆಕ್ಕ ಶಾಲೆಗೆ ವಿಸಿಟ್ ಕೊಟ್ಟರೆ ನಿಮಗೆ ಗೊತ್ತಾಗ್ತದೆ ಸರ್ ಇವತ್ತು ನಾವು ಮೊನ್ನೆ ಡಿ ಡಿ ಪಿ ಅವರಿಗೆ ಡಿ ಡಿ ಪಿ ಅವರಿಗೆ ಹೇಳಕ್ ಹೋದ್ರೆ ಅವ್ರು ಏನು ಹೇಳ್ತಾರ ಎವಿಡೆನ್ಸ್ ಕೊಡ್ರಿ ಪ್ರೂಫ್ ಕೊಡ್ರಿ ನಿಮ್ಮಲ್ಲಿ ಫೋಟೋ ಅವೇನು ನಿಮ್ಮಲ್ಲಿ ವಿಡಿಯೋ ಅದ ಅಂತ ಕೇಳ್ತಾರೆ ಹೇಳಿ ಅಂದ್ರೆ ಇಲ್ಲೇ ಬಿಜಾಪುರ ಜಿಲ್ಲೆದಾಗ ಆಗತ್ತದೆ ನಾನು ಮತ್ತೆ ಬೇರೆ ತಾಲೂಕಿನಲ್ಲಿ ಬೇರೆ ಕಡೆ ರಾಜ್ಯದ ಬಹುತೇಕ ಜಿಲ್ಲೆಗಳೇ ಆಗ್ತೈತೆ ವಿಶೇಷವಾಗಿ ವಿಜಯಪುರ ಜಿಲ್ಲೆಯಲ್ಲಿ ಡೊನೇಷನ್ ಅವಳಿ ಜಾಸ್ತಿ ಆಗಿದೆ ಸರ್ ಸರ್ ಎಷ್ಟನೇ ಸಲ ಇದು ಮನವಿ ಕೊಡುತ್ತೆ ಇದು ನಾವು ಸತತ ಒಂದು 6-7 ವರ್ಷದಿಂದ ಕಂಟಿನ್ಯೂ ಕೊಡ್ತಾ ಇದೀವಿ ಸರ್ ನಿಮ್ಮ ಸರ್ಕಾರದಿಂದ
ಸರ್ಕಾರ ಕೊಡಕತ್ತೀವಿ ಸರ್ಕಾರ ಕೊಡಕತ್ತೀವಿ ಅಲ್ಲ ಸರ್ಕಾರ ಕೊಡ್ತಿರೋ ಅಥವಾ ಬರೀ ಡಿಶಿಯವರಿಗೆ ಕೊಡ್ತಿಲ್ಲ ಮಾನ್ಯ ಜಿಲ್ಲಾಧಿಕಾರಿ ಮೂಲಕ ಮತ್ತು ಶಿಕ್ಷಣ ಸಚಿವರಿಗೆ ಮತ್ತು ಶಿಕ್ಷಣ ಆಯುಕ್ತರಿಗೆ ಮತ್ತು ಡಿಡಿಪಿಐ ಮತ್ತು ಡಿಡಿಪಿ ಇಬ್ಬರಿಗೆ ಕೊಡ್ತೀವಿ ಸರ್ ಅದರ ಬಗ್ಗೆ ಇನ್ನೂ ತನಕ ಏನು ಆಕ್ಷನ್ ಆಗಿದ್ರ ಬಗ್ಗೆ ಏನು ಯಾವುದು ಇದೆ ಸರ್ ಗೋಳ ನಾವು ಕೊಡ್ಕೋ ಅಥವಾ ಪ್ರತಿ ವರ್ಷ ಬರಬೇಕು ಇಲ್ಲಿ ಕೊಡಬೇಕು ಅಥವಾ ಎವಿಡೆನ್ಸ್ ಕೇಳಬೇಕು ಪ್ರೂಫ್ ಕೇಳಬೇಕು ಕಷ್ಟ ಆಗ್ತಾ ಇದೆ ಸರ್ ಕಾರ್ಯರೂಪ ಈ ಸಲ ದಲಿತ ಸೇನೆ ವತಿಯಿಂದ ಎಲ್ಲಿ ಯಾವ ಶಾಲಾ ಕಾಲೇಜುಗಳ ಡೊನೇಷನ್ ಆಗ್ತೈತೆ ಆ ಶಾಲೆ ಮುತ್ತಿಗೆ ಹಾಕುವಂಥ ಕೆಲಸ ನಾವು ಮಾಡ್ತೀವಿ ಸರ್ ತಮ್ಮ ಹೆಸರು ಸರ್ ಎಂ ಎ ಸಿಂಧಿಕರ್ ದಲಿತ ಸೇನೆ ರಾಜ್ಯ ಉಪಾಧ್ಯಕ್ಷ